ಹೆಂಗಿದ್ರಿ? ಆರಾಮಲ್ಲ? ನಾನಂತೂ ಸಖತ್ತಾ ಇದ್ದೆ ಮಾರ್ರೆ. ಇವತ್ತು ನಾವು ಬಂದದ್ದು ಸಾಲಿಗ್ರಾಮ ಝೋನ್ 51ಗೆ. ಸೊ ಇಲ್ಲಿಂದಲ್ಲ ಹೆಂಗಿತ್ತು ನೋಡುವ ಬನ್ನಿ. ಸೊ ಈಗ ನಾವು ಝೋನ್ 51 ಕೋಡಿ ಕಾಯಕ್ ಪಾಯಿಂಟ್ ಸಾಲಿಗ್ರಾಮ ಪಾರಂಪಳ್ಳಿ ಪಡುಕೆರೆ ರೋಡ್ ಉಡುಪಿ ಇಲ್ಲಿದ್ದೀವಿ ನಾವೀಗ. ಇದು ಸಾಲಿಗ್ರಾಮದಲ್ಲಿ ಬರುತ್ತೆ, ಪಾರಂಪಳ್ಳಿ ರೋಡ್ ಹತ್ರ ಬರುತ್ತೆ. ಸೊ ಇಲ್ಲಿದ್ದೀವಿ ಈಗ, ನೋಡುವ ಮುಂದೆ ಏನಾಗುತ್ತೆ ಅಂತ. ಸುತ್ತಲೂ ಫುಲ್ ಕಾಡು ಮಾರ್ರೆ, ಎಲ್ಲಿ ಕಂಡ್ರು ಬರೀ ಕಾಡು, ಫುಲ್ ಗ್ರೀನರಿ, ಫುಲ್ ಪೀಸ್. ಸೇಫ್ಟಿ
ಒಂದು ಕಾಲು ಸಿಗಿದೆ ಹಂಗೆ ಹಂಗೆ. ಇವತ್ತಿಗೆ ಇಷ್ಟೇ. ಇನ್ನು ಮುಂದೆ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಕ್ಕುವ. ನೀವು ನನ್ನ ವೀಡಿಯೋನ ನೋಡ್ತಾ ಇರಿ, ನಗ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಇದೇ ಥರ ಬೇರೆ ವೀಡಿಯೋಸ್, ಒಳ್ಳೆ ವೀಡಿಯೋಸ್ ಇನ್ನು ಮುಂದೆ ನಿಮಗೆ ಬರ್ತಾ ಇರ್ತದೆ. ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.